ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅವ ಅಷ್ಟೆಲ್ಲ ಮಾತಾಡ್ರು ಐಸೇಬ್ ಸುಮ್ಮನೆ ನಿಂತಿದ್ರು ಇದು ಇದನ್ನ ತಡ್ಕೊಳಕ ಆಗವತ್ತು ಇದೆಲ್ಲ ಸಿಂಧೆ ಹರಕತ್ ಐತೆ ನೀವು ಒಂದ್ ನೋಡು ಗೊತ್ತಾ ಅವನ ಮನೆ ಒಳಗ ನುಗ್ಗಿ ರೊಟ್ಟಿ ರೊಟ್ಟಿ ಬರ್ದಂಗ ಬರ್ದ್ ಬರ್ತಾನೆ ಅವನ್ನ ಅಂದ್ಯ ಸಮಾಧಾನ ಮಾಡ್ಕೊಳ್ಳಿ ಪಾಡದೆ ಹಾಕಿ ಚುಚ್ಚುತ್ತಿದ್ದ ನಮ್ಮನೆ ಕೂತ್ಕೊಂಡಿದ್ದಿದ್ರೆ ಹೊರಗೇನ್ ನಡೀತಾ ಇದೆ ಅಂತ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಶರು ಶರು ಈ ಜನರು ನಾವೇನೋ ಇರ್ಬೋದು ಮಾತಿ ನೆನ್ಸ್ಕೊಂಡ ಸಂಕಟ ಆಗತ್ತೆ ಸಂಕಟ ಆಗತ್ತೆ ಹೇಗೆ ಸೇರಿಸ್ಕೊತಾಳೆ ಬಡಿ ಬಡಿ ಬಿಟ್ಟು ಬೇರೆ ಮಾತಾಡ್ಲೆ ಏನ್ ಹಿಂಗಿದ್ರೆ ಆಗಂಗಿಲ್ಲ ಮಕ್ಕಳಿಗೆ ಏಕ್ ಮಾಡ್ ದೋತು ಕಡ ಅಂದ್ರ ಹಾದಿಗೆ ಬರ್ತಾವ ಇಲ್ಲಾಂದ್ರ ಹಿಂಗ ಎದ್ರಿಗೆ ಬಂದಾಗೆಲ್ಲ ಬೋಗಿಳ್ತಾವ ಇವ್ದಾದ ನೀ ಹೂವನ್ನು ಇವತ್ತು ಆ ಸಿಂಧೆನ ಮನೆ ಒಳಗಿರಕ್ಕಾಗತ್ತೆ ಮತ್ತೆಲ್ಲ ಒಂದಿನ ಹೊರಗೆ ಹೋಗ್ಬೇಕಲ್ಲ ನಾವಾದ್ರೂ ಜನರಿಗೆ ಏನಾದ್ರು ಏನಾದ್ರು ಹೇಳ್ಬೋದು ಇವತ್ತರೆಗೂ ಈ ಭವಾನಿ ಬ್ಯಾಡ್ಗಿ ತನಗ ಸರಿ ಅನ್ಸಿದ್ದನ್ನ ಮಾಡ್ಯಾಳ ಮುಂದೂ ಮಾಡ್ತಾಳ ನಾ ಭಾಳ ಭಾಣಗಳ ಕೆಲಸ ಮಾಡೀನಿ ಆದ್ರೆ ಮಂದಿ ಕೆರಳೋ ಕೆಲಸ ಮಾಡಿಲ್ಲ ತಪ್ಪಾತ್ರಿ ನಾನ್ ನಿನಗ ರಣಧೀರ್ ಸಾಹೇಬ್ರ ಅಂತ ಕರಿಯೋ ಹೊತ್ತಕ ಊರ್ ಮಂದಿ ನಿನಗ ರೆಸ್ಪೆಕ್ಟ್ ಕೊಡ್ತಾರೆ ಗೊತ್ತೈತೇನ ನನಗೂ ಎಂಎಲ್ಎ ಆಗಿ ಸಾಕಾಗೈತಿ ನನ್ನ ಸಿಂಹಾಸನದ ಮ್ಯಾಲೆ ನಿನ್ನ ಕುಂಡ್ರಿಸಿ ದಿಲ್ಲಿ ರಾಜಕೀಯಕ್ಕೆ ಹೋಗೋ ಕನಸ ಐತಿ ಆದ್ರೆ ನೀ ಏನ್ ಮಾಡಕತ್ತಿ ಕಜ್ಜಿ ನಾಯಂಗ್ ಆಡಕತ್ತಿ ಇನ್ನು ಬುದ್ಧಿ ನಾ ಬೆಳೆದಿಲ್ಲಲ್ಲೋ ನಿನಗ ಒಂದ್ ಮಾತು ಸಾಯ ಗಂಟ ನೆನಪಿಟ್ಕ ಚದುರಂಗದಾಗ ಪ್ಯಾದೆಗಳೆಲ್ಲ ನಮ್ ಕೈ ಕೆಳಗಿರ್ಬೇಕ ನಾವ್ ಅವ್ರನ್ನ ಆಡಿಸ್ಬೇಕ ಅವ್ರು ನಮ್ಮನ್ನಲ್ಲ ನಿಮ್ಮಲ್ಲಿ ಯಾವತ್ತೂ ಕುಡಿಯಲ್ಲ ಡ್ರಗ್ಸ್ ತಗೊಳಂಗಿಲ್ಲ ನೀವ್ ಹೆಂಗ್ ಹೇಳ್ತಿರೋ ಹಂಗ ಕೇಳ್ತೀನಿ ಖರೆ ನಾನ ಹೇಳ್ದಂಗ್ ಕೇಳ್ತಿ ಹೇಳ್ ನೋಡ್ರಿ ಖಂಡಿತ ಕೇಳ್ತೀನಿ ನೀ ಏನಾರ ಮಾತ್ ತಪ್ಪಿದ್ರ ನಿನ್ ಚರ್ಮ ಸುಲ್ದು ಚಪ್ಲಿ ಮಾಡ್ಕಂತೀನಿ
ಇನ್ನೊಮ್ಮೆ ಕೇಳಕತ್ತೀನಿ. ಖರೇನ ನನ್ನ ಮಾತು ಕೇಳ್ತೀಯಲ್ಲ? ಹೇಳ್ತೀನಿ ರೀ. ಹಂಗಾರೆ ನಡಿ ನನ್ನ ಜೋಡಿ. ಎಲ್ಗ ಈಗಾರ ಆಯಿ ನೀ ಹೇಳ್ದಂಗೆ ಕೇಳ್ತೀನಂದಿ? ಎದ್ದೇಳು ಮ್ಯಾಲೆ ನಡಿ ನನ್ನ ಜೋಡಿ. ಮಾಸ್ತರ ಮನೆಯಾಗದೀರೇನ? ನಮಸ್ತೆ. ವಾಹ್, ಮನಿ ಸಣ್ದಿದ್ರು ಭಾಳ ಚಲೋ ಐತ್ರಿ. ವೋಟ್ ಕೇಳಕ್ ಬಂದಾಗ ಹೊರಗಿಂದ ಹೊರಗ ಹೋಗಿದ್ದೆ, ಮನಿ ಒಳಗೆ ನೋಡೇ ಇಲ್ಲ. ಮಾಸ್ತರ ಇಷ್ಟು ಪುಸ್ತಕ ಓದಿರಂದ್ರೆ ಭಾಳ ಪಾಂಡಿತ್ಯ ಆಯ್ತು ಬಿಡ್ರಿ ನಿಮ್ಗೆ. ಕೂತ್ಕೊಳ್ಳಿ ಸಾಹೇಬ್ರ. ಅಂದ್ರ ಕಾಯ್ದೇಶರ ಜೀವನ ಮಾಡಕ್ಕಾಗಲ್ಲ, ಮಾಡಿದ್ರ ಭಾಳ ಚಂದಿರಂಗಿಲ್ಲ ಅಲ್ಲೇನ ಮಾಸ್ತರ? ಏನ್ ನಡೀತ ಅದ್ ನಡಿಬಾರ್ದಿತ್ತ. ನಿಮ್ಮ ಹುಡುಗಿ ಕಿಡ್ನಾಪ್ ಆದಾಗ ನಾವು ಊರಾಗಿರ್ಲಿಲ್ಲ. ಏನೋ ಆಗೋಗೈತಿ, ಬಿಟ್ಟು ಬಿಡ್ರಲ್ಲ. ಗಾಯ ಕೆರ್ಕೊಂಡ್ರ ನಮಗ ನೋವಲ್ಲೇನ? ನಿಮಗಾದ ಅನ್ಯಾಯಕ ನೋವಿಗ ಎಮ್ ಎಲ್ ಇ ಭವಾನಿ ಬ್ಯಾಡ್ಗಿ ಆದ ನಾನು ಕ್ಷಮಿ ಕೇಳ್ತೀನಿ. ಕ್ಷಮಿಸ್ಬಿಡ್ರಿ. ನೀವ್ಯಾ ಕ್ಷಮೆ ಕೇಳ್ತಾ ಇದ್ದೀರ? ನನ್ನ ಮಾತು ಇನ್ನೂ ಐತ್ರಿ ಮಾಸ್ತರ. ನಡುಬರ್ಕ ಮಾತಾಡ್ಬ್ಯಾಡ್ರಿ. ಆಗಿರೋ ಲಫಡ್ದಾಗ ನಮ್ದಾಗ್ಲಿ ನಮ್ಮ ಪಕ್ಷದಾಗ್ಲಿ ಸಂಬಂಧ ಇಲ್ಲ. ಆದ್ರ ನಾವು ತಲೆ ತಗ್ಗಿಸ್ಬೇಕು ಅಂತ ವಿರೋಧ ಪಕ್ಷದವರು ಇದ್ರಾಗ ನನ್ನ ಕೈವಾಡ ಐತಿ ಅಂತ ಆರೋಪ ಮಾಡ್ಯಾರ. ನನಗ್ ಬ್ಯಾಸರ ಆಗಿತ್ತು, ನಿಮ್ ಮಗಳ ಮದ್ವಿ ಮುರಿದು ಬಿತ್ತು ಅಂತ. ಅದ್ರಾಗ ನಮ್ ಹುಡುಗನ ಕೈ ಇತ್ತು ಅಂತ. ಆತ್ ಬಿಡ್ರಿ, ಇದ್ರ ಹೋಣಿನೂ ನಾನ ತಗತ್ತೀನಿ. ಪಾಪ ಮರ್ಯಾದಿ ಗಂಜಿ ನೀವ್ ಹಿಂಗ್ ಬಾಗ್ಲ ಹಾಕೊಂಡು ಕುಂತಿದ್ ನೋಡಿ ನನಗ ಸಂಕಟ ಹಾಕೈತಿ. ಇದೆಲ್ಲ ಶಾಕ್ ಆಗೈತಿ, ಅದಕ್ಕ ಹಿಂಗ್ ಮಾಡಕ್ ಹತ್ತಾನ. ಅವನಿಗೂ ವಿಷಯ ಈಗ ಗೊತ್ತಾಗೈತಿ, ಅದಕ್ಕ ತಲೆ ಗಿರ್ ಅಂತ ತಿರ್ಗಕ್ ಹತ್ತೆ. ಸಡನ್ ಸರ್ಪ್ರೈಸ್ ಆದ್ರೆ ಎಕ್ಸೈಟ್ಮೆಂಟ್ನಾಗ ಹಿಂಗ್ ಮಾಡ್ತಾರ. ಆಮೇಲೆ ಸರಿ ಹೋಗಿ ಎತ್ ಬಿಡ್ರಿ. ಆಯ್ ಸಾಹೇಬ್. ಅಲ್ಲ ಹೀಗೆ ಸಡನ್ ಬಂದು ಮದ್ವೆ ಅಂದ್ರೆ ಹೆಂಗೆ ಮಾಸ್ತರ? ಇಷ್ಟು ಪುಸ್ತಕ ಓದಿನು ನಿಮ್ ಮಕ್ಕಳಿಗೆ ನೀವು ಸಂಸ್ಕಾರ ಹೇಳ್ಕೊಟ್ಟಿಲ್ಲೇನ? ದೊಡ್ಡವ್ರು ಮಾತಾಡೋ ಮುಂದ ನಡುಬರ್ಕ ಮಾತಾಡಬಾರ್ದಂತ ಖಬರಿಲ್ಲ ನೀವನಗ?
ಈ ಸಮಯದಲ್ಲಿ ನಿಮ್ಮ ಪ್ರಸ್ತಾವನೆ ಒಂದು ನಿಮಿಷ ಮಾಸ್ತರ ನಾ ಇಲ್ಲಿ ನಿಮ್ಮ ಒಪ್ಪಿಗೆ ಕೇಳಾಕ ಬಂದೀನಿ ಅನ್ಕೊಂಡ್ರೇನಾ